ಆಶೀರ್ವಾದದ ಮಾಳೆ ಇಳಿಯ ಮಾಡುವೆನು ಎಂಬ ವಿಶೇಷದ ವಾರ್ತೆ ಮನನ ಮಾಡಿಪೆನು. ಆ ದಿವ್ಯ ಮಾಳೆ ಇಳಿಯ ಮಾಡಲೀಗ ನಿನ್ನನ್ನು ಕೇಳುವೆ ತಂದೆ, ನನ್ನನ್ನ ಧರಿಸಯ್ಯ. ಮಳೆಯ ದೊಡ್ಡ ಸುಶಬ್ದ ಅಲ್ಲಲ್ಲಿ ಕೇಳಿಸುತ್ತೆ, ನಮಗೆ ಹನಿಯು ಮಾತ್ರ ಮೆಲ್ಲನೆ ಬೀಳುತ್ತದೆ. ಆ ದಿವ್ಯ ಮಾಳೆ ಇಳಿಯ ಮಾಡಲೀಗ ನಿನ್ನನ್ನು ಕೇಳುವೆ ತಂದೆ, ನನ್ನನ್ನ ಧರಿಸಯ್ಯ. ದಿವ್ಯವಾದನಗಳನ್ನು ಕೃಪೆಯಿಂದ ಪಾಲಿಸಿದಿ, ಪ್ರಾರ್ಥನೆ ಕೇಳುವೆನೆಂದು ಧೈರ್ಯವ ಹುಟ್ಟಿಸಿದಿ. ಆ ದಿವ್ಯ ಮಾಳೆ ಇಳಿಯ ಮಾಡಲೀಗ ನಿನ್ನನ್ನು ಕೇಳುವೆ ತಂದೆ, ನನ್ನನ್ನ ಧರಿಸಯ್ಯ. ಆ ದಿವ್ಯ ಮಾಳೆ ಇಳಿಯ ಮಾಡಲೀಗ ನಿನ್ನನ್ನು ಕೇಳುವೆ ತಂದೆ, ನನ್ನನ್ನ ಧರಿಸಯ್ಯ. ಯೇಸು ಕ್ರಿಸ್ತನಲ್ಲಿ ಆತ್ಮೀಯ ದೇವಜನರೇ, ಹೋಪ್ ಟಿವಿ ಇಂಡಿಯಾದ ಮೂಲಕವಾಗಿ ದೇವರ ವಾಕ್ಯವನ್ನು ವೀಕ್ಷಿಸುವಂಥ ನಿಮ್ಮನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಲೆಕ್ಕಾಚಾರ ತಲೆ ಕೆಳಗಾದಾಗ ಎಂಬ ಶಿರೋನಾಮೆಯ ಅಡಿಯಲ್ಲಿ ಈ ದಿನದ ಸಂದೇಶವನ್ನು ಕೇಳುವ ಮುನ್ನ ನಮ್ಮನ್ನು ನಾವು ದೇವರ ಆತ್ಮನಿಗೆ ಒಪ್ಪಿಸಿಕೊಟ್ಟವರಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥಿಸುವ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ಪರಲೋಕದ ದೇವರೇ, ಈ ದಿನದ ವಾಕ್ಯದ ಮೂಲಕವಾಗಿ ನಮ್ಮ ಸಂಗಡ ಮಾತನಾಡು. ನಿನ್ನ ವಾಕ್ಯದಿಂದ ನಾವು ಆತ್ಮಿಕ ಬಲವನ್ನು ಹೊಂದುವಂತೆ, ಶೋಧನೆಗಳು ಎದುರಾದಾಗ ಅವುಗಳನ್ನು ಎದುರಿಸಿ ನಿಲ್ಲೋದಕ್ಕೆ ಶಕ್ತರಾಗುವಂತೆ ಸಹಾಯ ಮಾಡು. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೆನ್. ಆತ್ಮೀಯ ದೇವಜನರೇ, ಲೆಕ್ಕಾಚಾರ ತಲೆ ಕೆಳಗಾದಾಗ ಎಂಬ ಶಿರೋನಾಮೆ ಅಡಿಯಲ್ಲಿ ಈ ದಿನದ ಹೆಸರು ಯಾರದಾಗಿದೆ ಎಂಬುದಾಗಿ ಯೋಚಿಸುತ್ತಿದ್ದೀರೋ? ನಿಮ್ಮ ಸತ್ಯವೇದವನ್ನು 2 ಅರಸುಗಳ ಪುಸ್ತಕ 5ನೆಯ ಅಧ್ಯಾಯಕ್ಕೆ ತಿರುಗಿಸುವುದಾದರೆ, 2 ಅರಸುಗಳ ಪುಸ್ತಕ 5ನೆಯ ಅಧ್ಯಾಯ, ಇಲ್ಲಿ ಕಂಡುಬಂದಂಥ ಇಬ್ಬರು ವ್ಯಕ್ತಿಗಳ ವಿಚಾರವಾಗಿ ಮಾತನಾಡುತ್ತೇವೆ. ಪ್ರಿಯ ದೇವಜನರೇ, ಆಶೆ ದುಃಖಕ್ಕೆ ಮೂಲ. ಯಾವಾಗ ಮನುಷ್ಯನು ಅತಿಯಾದಂಥ ಆಶೆಗೆ ಒಳಗಾಗುತ್ತಾನೋ
ಆಗ ಅವನ ಜೀವನ ಭಯಂಕರವಾದಂತಹ, ಕಷ್ಟಕರವಾದಂತಹ ನೋವುಗಳನ್ನು ಎದುರುಗೊಳ್ಳುವಂತಹ ಪರಿಸ್ಥಿತಿಗೆ ಒಳಗಾಗುತ್ತದೆ. ಭಕ್ತನ ಹೇಳುವ ಹಾಗೆ, ಕಣ್ಣಿನ ಆಶೆ, ಶರೀರದ ಆಶೆ, ಬದುಕು, ಬಾಳಿನ ಢಂಬ ಇವು ಮನುಷ್ಯನನ್ನ ಎಂಥ ಕೀಳು ಮಟ್ಟಕ್ಕೆ ಬೇಕಾದರೂ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಪ್ರಿಯರು. ಆದುದರಿಂದ ಆಶೆ ಅನ್ನುವಂಥದ್ದು ನಮ್ಮ ಜೀವಿತದಲ್ಲಿ ಬರುವಾಗ ಅದು ಮೊಳಕೆ ಒಡೆಯುವ ಮುನ್ನವೇ ಅದನ್ನು ಚೂಟಿ ಹಾಕುವಂಥದ್ದು ಬಹಳ ಒಳ್ಳೆಯದು. ಒಂದು ವೇಳೆ ಅದನ್ನು ಹಾಗೆ ಬೆಳೆಯೋದಕ್ಕೆ ಬಿಟ್ಟರೆ ಈ ಆಶೆಯು ಬಸುರಾಗಿ ಪಾಪವನ್ನು ಹೆರುತ್ತದೆ. ಪಾಪವು ತುಂಬ ಬೆಳೆದು ಮರಣವನ್ನು ಹೆರುತ್ತದೆ. ಆ ನಿತ್ಯ ನಾಶನವನ್ನು ಹೊಂದೋದಕ್ಕೆ ಬದಲಾಗಿ ಆಶೆ ಎಂಬ ಈ ಒಂದು ಆಲೋಚನೆಯನ್ನೇ ನಮ್ಮಿಂದ ದೂರ ಮಾಡಿದರೆ ನಾವು ದೇವರಿಂದ ನಿತ್ಯ ಜೀವವನ್ನು ಹೊಂದುತ್ತೇವೆ. ಆತ್ಮೀಯ ದೇವರ ಮಕ್ಕಳೇ, ಇಲ್ಲಿ 2 ಅರಸಗಳ ಪುಸ್ತಕ 5ನೇ ಅಧ್ಯಾಯದಲ್ಲಿ ಒಂದು ಕತೆ ಈ ರೀತಿಯಾಗಿ ಹೇಳುತ್ತದೆ. ಆರಾಮ್ಯರ ಅರಸನಿಗೆ ನಾಮಾನನೆಂಬ ಒಬ್ಬ ಸೇನಾಧಿಪತಿ ಇದ್ದನು. ಈ ಸೇನಾಧಿಪತಿಯಾದಂಥ ನಾಮಾನನು ಅರಸನ ಬಹಳ ಅಚ್ಚುಮೆಚ್ಚಿನ ಸೇವಕನಾಗಿದ್ದನು. ಈತನು ಸೇನಾಧಿಪತಿಯಾಗಿದ್ದು ಅನೇಕ ಸ್ಥಳಗಳಿಗೆ ಆತನ ಯುದ್ಧಕ್ಕೆ ಹೋಗುವಾಗ ಯೆಹೋವ ದೇವರು ಆತನ ಸಂಗಡ ಇದ್ದು ಆತನಿಗೆ ಜಯವನ್ನು ದೊರಕಿಸಿಕೊಡುತ್ತಾ ಇದ್ದರು. ಹೀಗೆ ಜಯವನ್ನು ಹೊಂದುತ್ತಾ ಇರೋ ಪ್ರಯುಕ್ತವಾಗಿ ಆರಾಮ್ಯರ ಅರಸನಿಗೆ ನಾಮಾನನ ಮೇಲೆ ಅತಿಯಾದಂತಹ ಪ್ರೀತಿ ಹಾಗೂ ಅತಿಯಾದಂತಹ ನಂಬಿಕೆ ಇತ್ತು. ಒಂದು ಸಾರಿ ನಾಮಾನನು ತನ್ನ ಸೈನ್ಯದ ಸಂಗಡ ಇಸ್ರಾಯೇಲರ ಪ್ರಾಂತಕ್ಕೆ ಹೋಗಿ ಅಲ್ಲಿ ಸುಲಿಗೆಯನ್ನು ಮಾಡಿಕೊಂಡು ಬರುವಂಥ ಸಮಯದಲ್ಲಿ ಒಂದು ಹುಡುಗಿಯನ್ನು ಅವರ ಸಂಗಡ ತೆಗೆದುಕೊಂಡು ಬಂದರು. ಹೀಗೆ ತೆಗೆದುಕೊಂಡು ಬಂದಂಥ ಆ ಹುಡುಗಿಯನ್ನು ನಾಮಾನನು ತನ್ನ ಹೆಂಡತಿಗೆ ಸೇವಕಿಯನ್ನಾಗಿ ಇರಿಸಿದನು. ಪ್ರಿಯರೇ, ದೇವರ ಮಕ್ಕಳು ಅವರು ಸೆರೆಯಲ್ಲಿದ್ದರೂ ದೇವರ ಮಕ್ಕಳಾಗಿಯೇ ಇರುತ್ತಾರೆ. ಆದುದರಿಂದ ನಾವು ಯಾವಾಗಲೂ ದೇವರ ಮಕ್ಕಳಾಗಿರೋದಕ್ಕೆ ಪ್ರಯತ್ನಿಸಬೇಕಾಗಿದೆ. ಉದಾಹರಣೆಗೆ ದಾನಿಯೇಲ, ಹನನ್ಯ, ಮೀಶಾಯೇಲ್, ಅಜರ್ಯ ಅವರು ಬ್ಯಾಬಿಲೋನಿನಲ್ಲಿ ಸೆರೆಯಲ್ಲಿದ್ದಾಗ್ಯೂ ಅವರು ಸತ್ಯ ದೇವರನ್ನ ಬಿಡಲಿಲ್ಲ. ಹಾಗೆ ಈ ಒಂದು ಆರಾಮ್ಯರ ಸೇವಕನ ನಾಮಾನನ ಮನೆಯಲ್ಲಿದ್ದಂಥ ಈ ಸಣ್ಣ ಬಾಲಕಿಯು ಸಹ ಸತ್ಯ ದೇವರನ್ನ ಬಿಡಲಿಲ್ಲ. ನಾಮಾನನು ಸೈನ್ಯದಲ್ಲಿ ಬಹಳಷ್ಟು ಶಕ್ತಿಶಾಲಿ ಹಾಗೂ ಬಹಳ ವೀರಾವೇಶದಿಂದ ಹೋರಾಡುವಂಥ ವ್ಯಕ್ತಿಯಾಗಿದ್ದನು. ಒಳ್ಳೆ ತಲಾಂತನ ಹೊಂದಿದಂಥ ವ್ಯಕ್ತಿಯಾಗಿದ್ದನು. ಆದರೆ ಆತನಲ್ಲಿ ಒಂದು ಕೊರತೆ ಇತ್ತು. ಆ ಕೊರತೆ ಏನೆಂದರೆ ನಾಮಾನನು ಕುಷ್ಠರೋಗಿಯಾಗಿದ್ದ. ಪ್ರಿಯ ದೇವಜನರೇ, ನಾಮಾನನು ಕುಷ್ಠರೋಗಿಯಾಗಿದ್ದ ಪ್ರಯುಕ್ತವಾಗಿ ಆತನು ಸೈನ್ಯದಲ್ಲಿ ವೀರಾವೇಶದಿಂದ ಹೋರಾಡಿ ಏನೆಲ್ಲ ಸಾಧನೆ ಮಾಡಿದಾಗ್ಯೂ ಆತನಿಗೆ ಆರೋಗ್ಯ ಇಲ್ಲದೆ ಇರೋ ಪ್ರಯುಕ್ತವಾಗಿ ಆತನು ಖಿನ್ನತೆಗೆ ಒಳಗಾಗುತ್ತಾ ಇದ್ದನು. ಇದನ್ನು ಸೂಕ್ಷ್ಮವಾಗಿ ಗಮನಿಸಿದಂಥ ಆ ಬಾಲಕಿ ತನ್ನ ಯಜಮಾನಿಗೆ ಹೀಗೆ ಹೇಳುತ್ತಾಳೆ, ನಮ್ಮ ಯಜಮಾನರು ಆ ಇಸ್ರಾಯೇಲ್ ಪ್ರಾಂತದಲ್ಲಿ ಅಥವಾ ಸಮಾರ್ಯ ಪಟ್ಟಣದಲ್ಲಿ ಇದ್ದಿದ್ದರೆ ಒಳ್ಳೆಯದಾಗಿರುತ್ತಿತ್ತು. ಯಾಕೆಂದರೆ ಅಲ್ಲಿ ಎಲೀಷನೆಂಬ ಒಬ್ಬ ಪ್ರವಾದಿ ಇದ್ದಾನೆ. ದೇವರು ಆತನ ಮೂಲಕವಾಗಿ ಈ ನಾಮಾನನ ಕುಷ್ಠರೋಗದಿಂದ
ಬಿಡುಗಡೆಯನ್ನ ಕೊಡ್ತಾ ಇದ್ದರು ಎಂಬುದಾಗಿ ತಿಳಿಸ್ತಾಳೆ. ಈ ಸಂದೇಶವನ್ನ ಕೇಳಿದಂತಹ ನಾಮಾನನ ಹೆಂಡತಿ ಹೋಗಿ ನಾಮಾನನ ಬಳಿಯಲ್ಲಿ ತಿಳಿಸುವಾಗ, ನಾಮಾನನು ಹಾಗಾದರೆ ಆ ಒಂದು ಸ್ಥಳಕ್ಕೆ ನಾವು ಹೋಗಬೇಕೆಂಬುದಾಗಿ ನಿರ್ಧರಿಸಿ ಆ ಆರಾಮ್ಯರ ಅರಸನ ಬಳಿಗೆ ಬಂದು ಆತನ ಬಳಿಯಲ್ಲಿ ಒಂದು ಪತ್ರವನ್ನು ತೆಗೆದುಕೊಂಡು ಆತನು ಇಸ್ರಾಯೇಲಿಗೆ ಹೋಗಿ ತದನಂತರ ಹೇಗೋ ಎಲೀಷನ ಬಳಿಗೆ ಆತನು ಸೇರಿದಾಗ ಭಕ್ತನಾದಂಥ ಎಲೀಷನು, ಪ್ರವಾದಿಯಾದಂಥ ಎಲೀಷನು ಆತನು ಪ್ರಾರ್ಥನೆಯನ್ನು ಮಾಡುವಂಥ ಸಮಯದಲ್ಲಿ ದೇವರು ಆತನಿಗೆ ಕೊಟ್ಟಂಥ ಆಲೋಚನೆಯ ಮೇರೆಗೆ ಈ ನಾಮಾನನಿಗೆ ಎಲೀಷನು ಹೇಳುವಂಥ ವಿಚಾರ ಏನೆಂದರೆ, ನೀನು ಯೋರ್ದನ್ ಹೊಳೆಯಲ್ಲಿ ಹೋಗಿ 7 ಸಾರಿ ಸ್ನಾನ ಮಾಡು, ನಿನಗಿದ್ದಂಥ ಕುಷ್ಠರೋಗ ಸ್ವಸ್ಥವಾಗುತ್ತದೆ ಎಂಬುದಾಗಿ ತಿಳಿಸಿದನು. ಆತ್ಮೀಯ ದೇವಜನರೇ, ಹೀಗೆ ನಾಮಾನನಿಗೆ ಎಲೀಷನು ನೀನು ಹೋಗಿ ಯೋರ್ದನ್ ಹೊಳೆಯಲ್ಲಿ ಸ್ನಾನ ಮಾಡು ಎಂಬುದಾಗಿ ಹೇಳಿದಂಥ ಮಾತು ಆತನಿಗೆ ಇಷ್ಟವಾಗಲಿಲ್ಲ. ಯಾಕೆಂದರೆ ಆತನ ಲೆಕ್ಕಾಚಾರ ಬೇರೆಯಾಗಿತ್ತು. ಆತನು ತನ್ನ ಮನಸ್ಸಿನಲ್ಲಿ ಅಂದುಕೊಂಡಿದ್ದ, ಆ ಎಲೀಷ ಪ್ರವಾದಿ ಹೊರಗಡೆ ಬಂದು ಆತನು ನನ್ನ ಕುಷ್ಠದ ಮೇಲೆ ಕೈ ಆಡಿಸಿ ನನ್ನ ದೇಹವನ್ನು ಸ್ಪರ್ಶಿಸಿ ಆತನು ಪ್ರಾರ್ಥನೆ ಮಾಡಿ ಅದನ್ನು ಅದ್ಭುತವಾಗಿ ಗುಣಪಡಿಸುತ್ತಾನೆ ಎಂಬುದಾಗಿ ಆತನ ಲೆಕ್ಕಾಚಾರ ಹಾಕಿಕೊಂಡಿದ್ದನು. ಆದರೆ ಆತನ ಆಲೋಚನೆಯಂತೆ ಅಲ್ಲಿ ನೆರವೇರಲಿಲ್ಲ. ಇದರಿಂದ ನಾಮಾನನು ಬಹಳ ಕೋಪಗೊಂಡನು. ಅವನು ಹೀಗೆ ಹೇಳುತ್ತಾನೆ, 2 ಅರಸುಗಳ ಪುಸ್ತಕ 5ನೇ ಅಧ್ಯಾಯ 11ನೇ ವಚನ, ನಾಮಾನನು ಇದನ್ನು ಕೇಳಿ ಕೋಪಗೊಂಡು, ಇದೇನು, ಅವನು ಹೇಗೂ ಹೊರಗೆ ಬಂದು ನಿಂತು ತನ್ನ ದೇವರಾದ ಯೆಹೋವನ ಹೆಸರು ಹೇಳಿ ಕುಷ್ಠದ ಮೇಲೆ ಕೈಯಾಡಿಸಿ ವಾಸಿ ಮಾಡುವನೆಂದು ನೆನೆಸಿದೆನು. ದಮಸ್ಕದ ಆದಾನ, ಪರ್ಪರ್ ಎಂಬ ಹೊಳೆಗಳು ಇಸ್ರಾಯೇಲರ ಎಲ್ಲ ಹೊಳೆ ಹಳ್ಳಗಳಿಗಿಂತ ಉತ್ತಮವಾಗಿ ಇಲ್ಲವೋ? ಸ್ನಾನದಿಂದ ವಾಸಿಯಾಗೋ ಹಾಗಿದ್ದರೆ ನಾನು ಅವುಗಳಲ್ಲಿಯೇ ಸ್ನಾನ ಮಾಡೋದಲ್ಲವೇ ಎಂದು ಹೇಳಿ ಬಲು ಸಿಟ್ಟಿನಿಂದ ಹೊರಟು ಹೋದರು. ಪ್ರಿಯರೇ, ನಾಮಾನನ ಆಲೋಚನೆ ಬೇರೆಯಾಗಿತ್ತು. ಅವನ ಲೆಕ್ಕಾಚಾರದಂತೆ ಎಲೀಷನು ಮಾಡಲಿಲ್ಲ. ಇದರಿಂದ ನಾಮಾನನು ಕೋಪಗೊಂಡನು. ಅನೇಕ ಸಾರಿ ನಮ್ಮ ಜೀವಿತದಲ್ಲಿ ನಾವು ದೇವರ ಮುಂದೆ ಅನೇಕ ವಿಜ್ಞಾಪನೆಗಳನ್ನು, ಪ್ರಾರ್ಥನಾ ಮನವಿಗಳನ್ನು ಇಡುವಾಗ ಅದು ನಮ್ಮ ಚಿತ್ತಕ್ಕೆ, ನಮ್ಮ ಆಲೋಚನೆಗೆ ಅನುಸಾರವಾದಂಥ ಪ್ರಾರ್ಥನಾ ಮನವಿಯಾಗಿದ್ದು ಅದು ದೇವರ ಚಿತ್ತಕ್ಕೆ ಅನುಸಾರವಾಗಿ ಇಲ್ಲದೇ ಇರುವ ಪ್ರಯುಕ್ತವಾಗಿ ನಾವು ಅದರಿಂದ ಪ್ರಯೋಜನವನ್ನು ಅಥವಾ ಸದುತ್ತರವನ್ನು ಹೊಂದುವುದಿಲ್ಲ. ಎಷ್ಟೊಂದು ಸಮಯದಲ್ಲಿ ನಿಮಗೂ ಹೀಗೆ ಬೇಸರಿಕೆಯಾಗಿದ್ದುಂಟೋ? ನಿಮ್ಮ ಆಲೋಚನೆಗಳ ಪ್ರಕಾರ ದೇವರು ಕಾರ್ಯವನ್ನು ಮಾಡದೇ ಇರೋ ಪ್ರಯುಕ್ತವಾಗಿ ಅನೇಕರು ಬೇಸರಗೊಂಡು ಇನ್ನು ಮುಂದೆ ಪ್ರಾರ್ಥಿಸೋದೇ ಬೇಡ ಎಂಬುದಾಗಿ ನಿರ್ಧರಿಸುವಂಥವರಾಗಿದ್ದಾರೆ. ನಾಮಾನನಂತೆ ಕೋಪಗೊಳ್ಳುವಂಥವರಾಗಿದ್ದಾರೆ. ಪ್ರಿಯ ದೇವಜನರೇ, ಕೋಪಗೊಳ್ಳುವಂಥದ್ದು ದೇವರಿಗೆ ಇಷ್ಟವಿಲ್ಲ. ಆದುದರಿಂದ ನಾವು ಯಾವಾಗಲೂ ತಾಳ್ಮೆಯಿಂದ ಇರುವಂಥದ್ದೇ ದೇವರಿಗೆ ಬಹಳ ಮೆಚ್ಚಿನದಾಗಿದೆ. ಇಲ್ಲಿ ನಾಮಾನನ ಆಲೋಚನೆಯಂತೆ ಎಲೀಷನು ಮಾಡದೇ ಇರೋ ಪ್ರಯುಕ್ತವಾಗಿ ಅವನು ಬಹಳಷ್ಟು ಕೋಪಗೊಂಡನು. ಆದರೆ ಅವನ ಸೇವಕರು ಆತನಿಗೆ ಸ್ನಾನ ಮಾಡೋದಕ್ಕೆ ಎಲೀಷನು ಹೇಳಿದ್ದಾನೆ, ಅದೇನು ದೊಡ್ಡ ಕೆಲಸವಲ್ಲ ಎಂಬುದಾಗಿ ಆತನನ್ನು ಪ್ರೇರೇಪಿಸುವಾಗ ಹೇಗೂ ನಾಮಾನನು ಆ ಯೋರ್ದನ್ ಹೊಳೆಯಲ್ಲಿ 7 ಸಾರಿ ಮುಳುಗಿ ಆತನು ಸ್ನಾನ ಮಾಡಿದನು. ಪ್ರಿಯರೇ, ದೇವರ ನಮಗೆ ಸ್ತೋತ್ರ. ನಾಮಾನನ ಕುಷ್ಠರೋಗ ಸಂಪೂರ್ಣ ವಾಸಿಯಾಯಿತು. ನಾಮಾನನ ಕುಷ್ಠರೋಗ ಸಂಪೂರ್ಣ ವಾಸಿಯಾದ ಮೇಲೆ ಆತನು ತನ್ನ ಎಲ್ಲ ಸೈನಿಕರ ಸೇವಕರೊಡಗೂಡಿ ಎಲೀಷನ ಮನೆಗೆ ಬಂದು ತಾನು ತನ್ನಂಥ ಬೆಳ್ಳಿ ಬಂಗಾರ ದಸ್ತು ಬಟ್ಟೆಗಳನ್ನು
ಕಾಣಿಕೆಯಾಗಿ ಎಲೀಷನಿಗೆ ಕೊಡಬೇಕೆಂಬುದಾಗಿ ಬಂದನು. ಆದರೆ ಎಲೀಷನು ಆ ಕಾಣಿಕೆಯನ್ನ ಸ್ವೀಕರಿಸಲಿಲ್ಲ. ಪ್ರಿಯ ದೇವಜನರೇ, ಯಾವಾಗ ಎಲೀಷನು ಕಾಣಿಕೆಯನ್ನ ಸ್ವೀಕರಿಸಲಿಲ್ಲವೋ ಅಲ್ಲಿಯೇ ಇದ್ದಂತ ಎಲೀಷನ ಸೇವಕನಾದಂಥ ಗೆಹಜಿ ತನ್ನ ಮನಸ್ಸಿನಲ್ಲಿ ಅನೇಕ ಲೆಕ್ಕಾಚಾರಗಳನ್ನು ಹಾಕಿಕೊಳ್ಳೋದಕ್ಕೆ ಪ್ರಾರಂಭಿಸಿದ. ಇದೇನು, ನಮ್ಮ ಯಜಮಾನನಾದಂಥ ಎಲೀಷನು ಮನೆಗೆ ಬಂದಂತ ತಾನೇ ಹುಡುಕಿಕೊಂಡು ಬಂದು ದಾನಗಳನ್ನ ಕಾಣಿಕೆಗಳನ್ನ ಕೊಡುತ್ತೇನೆ ಎಂಬುದಾಗಿ ಆ ವ್ಯಕ್ತಿ ಬಂದರೆ ಈತನು ಅದನ್ನು ಸ್ವೀಕರಿಸುತ್ತಿಲ್ಲವಲ್ಲ, ಏನು ಆಶ್ಚರ್ಯ. ಬೆಳ್ಳಿ ಬಂಗಾರ ದಸ್ತು ಬಟ್ಟೆಗಳು ಆತನಲ್ಲಿವೆ, ಕನಿಷ್ಠ ಪಕ್ಷ ಅದರಲ್ಲಿ ಸ್ವಲ್ಪವನ್ನಾದರೂ ತೆಗೆದುಕೊಳ್ಳಬಹುದಾಗಿತ್ತಲ್ಲ ಎಂಬ ಆಲೋಚನೆ ಆತನ ಮನಸ್ಸಿನಲ್ಲಿ ಓಡೋದಕ್ಕೆ ಪ್ರಾರಂಭವಾಗುತ್ತದೆ. ಆದರೆ ಎಲೀಷನು ಅವುಗಳಿಗೆ ಆಸೆ ಪಡಲಿಲ್ಲ, ಗೆಹಜಿ ಅವುಗಳಿಗೆ ಆಸೆ ಪಟ್ಟನು. ಪ್ರಿಯರೇ, ಗೆಹಜಿ ಒಬ್ಬ ದೈವ ಸೇವಕನ ಸಂಗಡ ಇದ್ದಂತಹ ಸೇವಕನಾಗಿದ್ದನು. ಪ್ರವಾದಿಯಾದಂಥ ಎಲೀಷನು ಬಹಳ ದೊಡ್ಡ ಪ್ರವಾದಿಗಳಲ್ಲಿ ಆತನೊಬ್ಬನಾಗಿದ್ದನು. ಅಂತ ಪ್ರವಾದಿಯ ಸಂಗಡ ಇದ್ದು ಸೇವೆ ಮಾಡುವಂಥದ್ದೇ ಆತನಿಗೆ ನಿಜವಾದಂತಹ ಸೌಭಾಗ್ಯ. ಆದರೆ ಗೆಹಜಿ ಲೋಕದ ಆಶೆಗಳಿಗೆ ಒಳಗಾದ. ಎಲೀಷನು ಮನೆಯ ಒಳಗಡೆ ಇರುವಂಥ ಸಮಯದಲ್ಲಿ ಗೆಹಜಿ ಆ ಕಡೆ ಈ ಕಡೆ ಬಾಗಿಲನ್ನ ಇಣಿಕಿ ನೋಡುತ್ತಾ, ಓಹೋ, ತನ್ನ ಮನಸ್ಸಿನಲ್ಲಿ ಆತನ ಲೆಕ್ಕಾಚಾರ ಹಾಕಿಕೊಳ್ತಾ ಇದ್ದಾನೆ. ನಾನು ಹೋಗಿ ಆ ನಾಮಾನನ ಸಂಗಡ ಮಾತನಾಡಿ ಆ ಬೆಳ್ಳಿ ಬಂಗಾರ ಬಟ್ಟೆಗಳನ್ನು ನಾನು ತೆಗೆದುಕೊಳ್ಳಲೇಬೇಕು, ಇಲ್ಲದಿದ್ದರೆ ಯೆಹೋವನು ನನಗೆ ಬೇಕಾದದ್ದನ್ನು ಮಾಡಲಿ ಎಂಬುದಾಗಿ ನಿರ್ಧಾರ ಮಾಡಿ ಆತನು ಓಡುತ್ತಾ ಆ ನಾಮಾನನ ಹಿಂದೆ ಹೋಗದನು. ಗೆಹಜಿ ಓಡಿ ಬರುವಂಥದ್ದನ್ನು ನೋಡಿದಂಥ ನಾಮಾನನು ಮತ್ತು ಆತನ ಸೇವಕರುಗಳು ನಿಂತು ಎಲ್ಲ ಸೌಖ್ಯವೋ ಎಂಬುದಾಗಿ ವಿಚಾರಿಸುವಾಗ ಆತನು ಒಂದು ಸುಳ್ಳನ್ನು ಹೇಳ್ತಾನೆ. ಪ್ರವಾದಿಯ ಮಂಡಳಿಯಿಂದ ಇಬ್ಬರು ಯೌವನಸ್ಥರು ಎಲೀಷನ ಪ್ರವಾದಿಯ ಮನೆಗೆ ಬಂದಿದ್ದಾರೆ, ಅವರಿಗಾಗಿ ಕೊಡೋದಕ್ಕೆ ಎಲೀಷನು ಸ್ವಲ್ಪ ಬೆಳ್ಳಿ ಹಾಗೂ ದಸ್ತು ಬಟ್ಟೆಗಳನ್ನು ತೆಗೆದುಕೊಂಡು ಬರೋದಕ್ಕೆ ಹೇಳಿದ್ದಾನೆ ಎಂಬುದಾಗಿ ಸುಳ್ಳು ಹೇಳಿ ಆ ನಾಮಾನನು ಈ ಗೆಹಜಿಯ ಮಾತುಗಳಿಗೆ ಮೋಸ ಹೋಗಿ ಆ ಬೆಳ್ಳಿ ಬಂಗಾರ ಹಾಗೂ ಆ ದಸ್ತು ಬಟ್ಟೆಗಳನ್ನು ತೆಗೆದುಕೊಂಡು ಬಂದು ಇಬ್ಬರು ಆಳುಗಳ ಮೇಲೆ ಅದನ್ನು ಹೊರಿಸಿ ಕಳಿಸುವಾಗ ಗೆಹಜಿ ಅವುಗಳನ್ನು ತೆಗೆದುಕೊಂಡು ಬಂದು ತನ್ನ ಮನೆಯಲ್ಲಿ ಬಚ್ಚಿಟ್ಟು ಅವರನ್ನು ವಾಪಸ್ ಹಿಂತಿರುಗಿ ಅವರನ್ನು ಕಳುಹಿಸಿ ಮತ್ತೆ ಏನೂ ಗೊತ್ತಿಲ್ಲದವನ ಹಾಗೆ ಬಂದು ಆ ಎಲೀಷನ ಮನೆಯ ಮುಂದೆ ನಿಲ್ಲುವಾಗ ಎಲೀಷ ಪ್ರವಾದಿಯು ಗೆಹಜಿಯನ್ನ ಕೇಳುತ್ತಾ ಇದ್ದಾನೆ, ನೀನು ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗಿದ್ದೆ ಎಂಬುದಾಗಿ ಕೇಳುವಾಗ ಗೆಹಜಿಯು ಪುನಃ ಸುಳ್ಳು ಹೇಳುತ್ತಾ ಇದ್ದಾನೆ, ನಾನು ಎಲ್ಲೂ ಹೋಗಿಲ್ಲ, ನಾನು ಇಲ್ಲೇ ಇದ್ದೇನೆ ಎಂಬುದಾಗಿ. ಪ್ರಿಯ ದೇವಜನರೇ, ಹೀಗೆ ಹೇಳಿದಂಥ ಗೆಹಜಿಗೆ ಎಲೀಷನು ಹೇಳಿದ್ದೇನೆಂದರೆ, ನೀನು ನಾಮಾನನ ಬಳಿಯಲ್ಲಿ ಹೋಗಿ ಆತನಿಂದ ಆ ಕಾಣಿಕೆಗಳನ್ನು ನೀನು ಸ್ವೀಕರಿಸಿಕೊಂಡು ಬಂದೆಯಲ್ಲ, ಈ ವಿಚಾರ ನನಗೆ ತಿಳಿಯದು ಎಂಬುದಾಗಿ ಅಂದುಕೊಂಡಿದೀಯಾ? ನೀನು ಈ ರೀತಿಯಾಗಿ ಮೋಸ ಮಾಡಿರೋ ಪ್ರಯುಕ್ತವಾಗಿ ಆ ನಾಮಾನನ ಕುಷ್ಠರೋಗ ನಿನಗೆ ತಟ್ಟಲಿ ಎಂಬುದಾಗಿ ಎಲೀಷನು ಹೇಳುವಾಗ ನಾಮಾನನಿಗೆ ಕುಷ್ಠರೋಗ ಬಿಡುಗಡೆ ಆಯಿತು, ಆದರೆ ಆ ಕುಷ್ಠರೋಗ ಗೆಹಜಿಗೆ ಬಂತು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಪ್ರಿಯ ದೇವಜನರೇ, ಆಸೆ ದುಃಖಕ್ಕೆ ಕಾರಣ. ಕುಷ್ಠರೋಗ ಅನ್ನುವಂಥದ್ದು ಹಿಂದಿನ ಕಾಲದಲ್ಲಿ ಬಹಳ ಭಯಂಕರವಾದಂಥ ಕಾಯಿಲೆ. ಆ ಕುಷ್ಠರೋಗದವರನ್ನ ಯಾರು ಸೇರಿಸಿಕೊಳ್ಳದೇ ಇರುವಂತಹ ಪರಿಸ್ಥಿತಿ. ಪ್ರಿಯರೇ,
ಗೆಹಜಿ ಬಹಳ ಶ್ರೇಷ್ಠವಾದಂತಹ ಸ್ಥಾನದಲ್ಲಿ ಇದ್ದುಕೊಂಡು ಕನಿಷ್ಠವಾದಂತಹ, ವ್ಯರ್ಥವಾಗುವಂತಹ, ನಶಿಸಿ ಹೋಗುವಂತಹ, ಯಾವ ಪ್ರಯೋಜನಕ್ಕೂ ಬಾರದೇ ಇರುವಂತಹ ಲೋಕದ ವಸ್ತುಗಳಿಗೆ ಆತನು ಆಸೆ ಪಟ್ಟನು. ಹೀಗೆ ಆತನು ಲೋಕದ ವಸ್ತುಗಳಿಗೆ ಆಸೆ ಪಟ್ಟ ಪ್ರಯುಕ್ತವಾಗಿ ಆರೋಗ್ಯವಾಗಿದ್ದಂತಹ ಗೆಹಜಿ ದೇವರ ಸೇವಕನ ಸಂಗಡ ಇದ್ದಂತಹ ಗೆಹಜಿ ದೇವರ ಅನ್ಯೋನ್ಯತೆಯಲ್ಲಿ ಪ್ರಾರ್ಥನಾ ಜೀವಿತದಲ್ಲಿ ಸಮಯವನ್ನು ಕಳೆಯಬೇಕಾದಂತಹ ಗೆಹಜಿ ಕುಷ್ಠರೋಗಿಯಾಗಿ ಮಾರ್ಪಾಟನ ಹೊಂದಿದನು. ಎಷ್ಟು ಘೋರವಾದಂತಹ ಸಂಗತಿ ಪ್ರಿಯರೇ. ಹಣದಾಸೆ ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಹಾಗೆ ಜ್ಞಾನೋಕ್ತಿ ಪುಸ್ತಕ 14ನೇ ಅಧ್ಯಾಯ 12ನೇ ವಚನದಲ್ಲಿ ತಿಳಿಸುವ ಹಾಗೆ ಮನುಷ್ಯ ದೃಷ್ಟಿಗೆ ಸರಳವಾಗಿ ತೋರುವ ಒಂದು ಮಾರ್ಗ ಉಂಟು, ಕಟ್ಟ ಕಡೆಗೆ ಅದು ಮರಣ ಮಾರ್ಗವೇ ಎಂಬುದಾಗಿ ಭಕ್ತನ ಹೇಳುವ ಹಾಗೆ ಈ ಲೋಕದ ವಸ್ತುಗಳು, ಲೌಕಿಕವಾದಂತಹ ಜನರು ಬಹಳ ಅತ್ಯಾಸೆಯಿಂದ ಬಯಸುವಂಥ ವಸ್ತುಗಳನ್ನು ದೇವರ ಸೇವಕನಾದಂಥ ಗೆಹಜಿ ಬಯಸಿದ. ಪರಿಣಾಮವಾಗಿ ದೇವರಿಂದ ಶಾಪವನ್ನು ಹೊಂದಿದನು. ಆತ್ಮೀಯ ದೇವಜನರೇ, ದೇವರ ಮಕ್ಕಳಂತ ನಾವು ಯಾವ ಆಲೋಚನೆಗಳಲ್ಲಿ ಜೀವಿಸುತ್ತಾ ಇದ್ದೇವೆ? ನಮ್ಮ ಜೀವನ ಶೈಲಿ ಏನಾಗಿದೆ? ಗೆಹಜಿಯ ಹಾಗೆ ನಾವು ಲೋಕದ ಆಡಂಬರಗಳಿಗೆ, ಲೋಕದ ಆಲೋಚನೆಗಳಿಗೆ, ಲೋಕದ ವಿಚಾರಗಳಿಗೆ, ನಶಿಸಿ ಹೋಗುವಂಥ ವಸ್ತುಗಳಿಗೆ ಆಸೆ ಪಟ್ಟವರಾಗಿ ಕ್ರಿಸ್ತನ ಮೇಲಿದ್ದಂಥ ನಂಬಿಕೆಯನ್ನು ನಾವು ಕೆಡಿಸಿಕೊಳ್ಳುತ್ತಾ ಇದ್ದೇವೋ? ಇಸ್ಕರಿಯೋತ ಯೂದನ ಹಾಗೆ, ಅನನೀಯ ಸಫೈರಳ ಹಾಗೆ, ಬೀಳಾಮನ ಹಾಗೆ ನಮ್ಮ ಜೀವಿತವಾಗಿದೆಯೋ? ಗೆಹಜಿಯ ಹಾಗೆ ಲೌಕಿಕ ಇಚ್ಛೆಗಳಿಗೆ ನಮ್ಮನ್ನು ನಾವು ಮಾರಿಕೊಂಡಿದ್ದೇವೋ? ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ಇಂದು ಅನೇಕ ಜನರು 7ನೇ ದಿನದ ಸಬ್ಬತ್ತನ್ನು ಸ್ಪಷ್ಟವಾಗಿ ತಿಳಿದುಕೊಂಡಿದ್ದಾಗ್ಯೂ ತಮ್ಮ ಕೆಲಸ ಕಳೆದು ಹೋಗುತ್ತದೆ ಎಂಬ ಭಯದಿಂದ, ಕುಟುಂಬವನ್ನು ನಡೆಸಬೇಕೆಂಬ ಆಲೋಚನೆಯಿಂದ, ಹಣದ ವ್ಯಾಮೋಹದಿಂದ ದೇವರ ನಿಯಮಗಳನ್ನು ಮೀರಿ ನಡೆಯುವಂಥವರಾಗಿದ್ದಾರೆ. ಅನೇಕ ಕಾರಣಗಳನ್ನು ಅವರು ನೀಡುವಂಥವರಾಗಿದ್ದಾರೆ. ದೇವರ ಚಿತ್ತಕ್ಕನುಸಾರವಾಗಿ ದೇವರ ದಿನವನ್ನು ಆಚರಿಸದೆ ಮನುಷ್ಯನ ಕಲ್ಪನೆಗಳಿಗೆ ಅನುಸಾರವಾಗಿ, ಮನುಷ್ಯನ ಆಲೋಚನೆಗಳಿಗೆ ಅನುಸಾರವಾಗಿ ಸಬ್ಬತ್ತನ್ನು ಆಚರಿಸುವಂಥವರಾಗಿದ್ದಾರೆ. ಪ್ರಿಯರೇ, ಇಂದಿನ ದಿನಮಾನಗಳಲ್ಲಿ ಅನೇಕರು ದೇವರ ಸನ್ಮಾರ್ಗದಿಂದ ಭ್ರಷ್ಟರಾಗಿದ್ದಾರೆ. ಹೀಗಿರೋದರಿಂದ ಗೆಹಜಿಯ ಜೀವಿತದ ಮೂಲಕವಾಗಿ ಸ್ವಾಮಿ ನಮ್ಮನ್ನು ಎಚ್ಚರಿಸುತ್ತಾ ಇದ್ದಾನೆ. ನನ್ನ ಮಗನೇ, ನನ್ನ ಮಗಳೇ, ನನ್ನ ಬಳಿಗೆ ಬನ್ನಿರಿ. ಲೋಕವು ಅದರ ಆಸೆಯು ಗತಿಸಿ ಹೋಗುತ್ತದೆ, ಕ್ರಿಸ್ತನಲ್ಲಿ ಇರುವವನು ನಿತ್ಯ ನಿರಂತರಕ್ಕೂ ಜೀವಿಸುತ್ತಾನೆ ಎಂಬುದಾಗಿ ಸ್ವಾಮಿ ಎಚ್ಚರಿಕೆಯನ್ನು ಕೊಡುತ್ತಾ ಇದ್ದಾರೆ. ಮತ್ತಾಯನ ಸುವಾರ್ತೆ 6ನೇ ಅಧ್ಯಾಯದಲ್ಲಿ ತಿಳಿಸುವ ಹಾಗೆ, ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ಆತನ ನೀತಿಗಾಗಿಯೂ ತವಕ ಪಡಿರಿ, ಅದರ ಸಂಗಡ ಎಲ್ಲವೂ ಸಹ ನಿಮಗೆ ಸಿಗುತ್ತವೆ ಎಂಬುದಾಗಿ. ಪ್ರಿಯರೇ, ನಿಮಗೆ ಆರೋಗ್ಯ ಬೇಕೋ? ನಿಮಗೆ ಹಣ ಬೇಕೋ? ನಿಮಗೆ ಬೆಳ್ಳಿ ಬಂಗಾರಗಳು ಬೇಕೋ? ಅಥವಾ ಸಮಾಧಾನ, ಶಾಂತಿ, ಸಂತೋಷ, ನೆಮ್ಮದಿ, ಪ್ರೀತಿ, ವಿಶ್ವಾಸ, ಐಕ್ಯತೆ, ಅನ್ಯೋನ್ಯತೆ, ಆರೋಗ್ಯ ಭಾಗ್ಯಗಳು ನಿಮಗೆ ಬೇಕು? ನಿಮ್ಮ ಕುಟುಂಬದಲ್ಲಿ ನಿತ್ಯ ಸಮಾಧಾನ ಬೇಕೋ? ವೈಯಕ್ತಿಕ ಜೀವಿತದಲ್ಲಿ ಸಂತೋಷವನ್ನು ನೀವು ಅನುಭವಿಸಬೇಕು? ನೀವು ಕೈ ಹಾಕಿ ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ನೀವು ಹೊಂದಬೇಕು. ಹೀಗೆ ನೀವು ಹೊಂದಬೇಕಾದರೆ ಮೊದಲು ದೇವರ ರಾಜ್ಯಕ್ಕಾಗಿಯೂ ಆತನ ನೀತಿಗಾಗಿಯೂ ತವಕ ಪಡಿ. ಎಲ್ಲಿಯವರೆಗೂ ನಾವು ಲೋಕವನ್ನು ಬೆನ್ನತ್ತಿ ಹೋಗುತ್ತೇವೋ ಆ ಲೋಕ ನಮ್ಮನ್ನು ಅನೇಕ ವೇದನೆಗಳಿಂದ ತಿವಿಯುತ್ತಾ
ಕೊನೆಗೆ ಆ ಲೋಕದಲ್ಲಿಯೇ ನಾವು ನಾಶನವನ್ನು ಕಾಣುವಂಥವರಾಗಿದ್ದೇವೆ. ಆತ್ಮೀಯ ದೇವಜನರೇ, ದೇವರು ನಮ್ಮನ್ನು ಎಚ್ಚರಿಸುತ್ತಾ ಇದ್ದಾರೆ. ದೇವರು ನಮ್ಮನ್ನು ಕರೆಯುತ್ತಾ ಇದ್ದಾನೆ. ಮಗನೇ, ಮಗಳೇ, ನನ್ನ ಬಳಿಗೆ ಬನ್ನಿರಿ, ನಾನು ನಿಮ್ಮನ್ನು ಪ್ರೀತಿಸಿರೋದು ಶಾಶ್ವತವಾದಂಥ ಪ್ರೇಮದಿಂದ ಎಂಬುದಾಗಿ ಸ್ವಾಮಿ ನಮ್ಮನ್ನು ಕನಿಕರದಿಂದ ಕರೀತಾ ಇದ್ದಾನೆ. ಒಂದು ವೇಳೆ ಇಲ್ಲಿವರೆಗೂ ಗೇಹಜಿಯೋಪಾದಿಯಲ್ಲಿ ನೀವು ಹಣದಾಸೆಗೆ, ಹಣದ ವ್ಯಾಮೋಹಕ್ಕೆ ಒಳಗಾಗಿದ್ದೀರೋ, ಕ್ರಿಸ್ತನ ಬಳಿಗೆ ಬನ್ನಿರಿ. ಗೇಹಜಿಯೋಪಾದಿಯಲ್ಲಿ ಲೋಕದ ಇಚ್ಛೆಗಳಿಗೆ ಒಳಗಾಗಿದ್ದೀರೋ, ಕ್ರಿಸ್ತನ ಬಳಿಗೆ ಬನ್ನಿರಿ. ಪಶ್ಚಾತ್ತಾಪದಿಂದ ಆತನನ್ನು ಬೇಡಿಕೊಳ್ಳಿರಿ. ನಿಮ್ಮ ಪಾಪಗಳನ್ನು ಕ್ಷಮಿಸಿ ನಿಮಗೆ ನೀತಿಯನ್ನು ಆತನು ಒದಗಿಸುವಾತನಾಗಿದ್ದಾನೆ. ಇಲ್ಲವಾದರೆ ಗೇಹಜಿಯೋಪಾದಿಯಲ್ಲಿ ಕುಷ್ಠರೋಗಕ್ಕಾಗಲಿ ಅಥವಾ ದೇವರ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ. ಆದ್ದರಿಂದ ಪ್ರಿಯರೇ, ನನ್ನ ಸಂಗಡ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿರಿ. ಪ್ರಾರ್ಥಿಸುವ. ನಮ್ಮ ಪರಲೋಕದ ಸ್ವಾಮಿಯೇ, ಗೇಹಜಿಯ ಜೀವಿತದ ಮೂಲಕವಾಗಿ ನೀನು ಕೊಟ್ಟಂತಹ ಈ ಸಂದೇಶಕ್ಕಾಗಿ ಸ್ತೋತ್ರ. ಗೇಹಜಿಯಂತೆ ನಾವು ಲೋಕದ ಇಚ್ಛೆಗಳಿಗೆ ಒಳಗಾಗದೆ ಯಾವಾಗಲೂ ನಿನ್ನ ಪರಲೋಕ ರಾಜ್ಯಕ್ಕಾಗಿಯೂ ಅದರ ನೀತಿಗಾಗಿಯೂ ತವಕ ಪಡಲಿಕ್ಕಾಗುವಂತೆ ಯೇಸು ಕ್ರಿಸ್ತನ ಮೂಲಕವಾಗಿ ನಮಗೆ ಸಹಾಯವನ್ನು ಅನುಗ್ರಹಿಸು. ಆಮೇನ್. ಪ್ರಭು ಕ್ರಿಸ್ತನಲ್ಲಿ ಆತ್ಮೀಯ ದೇವಜನರೇ, ಹೋಪ್ ಟಿವಿ ಇಂಡಿಯಾದ ಮೂಲಕ ದೇವರ ವಾಕ್ಯವನ್ನು ಕೇಳುವಂಥ ನಿಮ್ಮನ್ನು ದೇವರು ಅತ್ಯಧಿಕವಾಗಿ ಆಶೀರ್ವದಿಸಲಿ. ಈ ಒಂದು ಚಾನಲನ್ನು ನೋಡ್ತಾ ಇರಿ. ದೇವರಿಂದ ಹೆಚ್ಚಿನ ಆಶೀರ್ವಾದಗಳನ್ನು ಹೊಂದಿಕೊಳ್ಳಿರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.